ಬರ್ಲಿ ಮನೆಯಾಳಿ ಬುದ್ಧಿ. ಏನ್ಲ ಬೊಗಳ್ತಿದ್ಯಾ? ಏನ್ಲ ಬೊಗಳ್ತಿದ್ಯಾ? ಕಿತ್ತೋದ್ ಮನೆಯಾಳ್ ನನ್ನ ಮಗನೇ, ಏನ್ ಬೊಗಳ್ತಿದ್ಯಾ? ಆ ಏನ್ ಅನ್ಕೊಬಿಟ್ಟಿದ್ಯಲ್ಲ ಆಸ್ಪತ್ರೆನಾಗೆ? ಆಸ್ಪತ್ರೆನಾಗೆ ಎರ್ಗೆ ನೋವು ಅಂತ ಹೇಳಿ ತಕ್ಷಣ ಅಯ್ಯೋ ಶಾರದಾ ಶಾರದಾ ನೀನು ಬಿಟ್ಬಿಟ್ಟಿರಕ್ಕಾಗ್ಲಿಲ್ಲ. ನಮ್ಮ ಅತ್ತೆಗೆ ಎಲ್ಲಾರ್ಗು ಸುಳ್ಳು ಹೇಳ್ಬಿಟ್ಟು ಓಡೋಡಿ ಬಂದ್ಬಿಟ್ಟೆ. ನಿನ್ಗೋಸ್ಕರ ನೀನು ನೋಡೋಣ ಅಂತ ನೀನಿಯ ಓಡೋಡಿ ಬಂದ್ಬಿಟ್ಟೆ ಶಾರದಾ ಅಂತ ಹೇಳ್ದೆ. ಅಯ್ಯೋ ಮನೆಯಾಳ ಅಲ್ವಾ? ಆಮೇಲೆ ಮಗು ಹುಟ್ಟಿದ ತಕ್ಷಣ ನೀನಿಯ ಅಯ್ಯೋ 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 ಮಕ್ಕಳು ಮಕ್ಕಳು ಗಂಡು ಮಕ್ಕಳು ಅಂತ ಖುಷಿಯಾಗಿ ನೀ ಗಂಡು ಮಕ್ಕಳಾಗೋರೆ ಅಂತ ಎದ್ನೋ ಬಿದ್ನೋ ಅಂತ ಓಡ್ ಬಂದೆ. ರಾತ್ರಿ ಎಲ್ಲನೂ ಮೊನ್ನೆ ಗಂಟನೂ ರಾತ್ರಿ ಎಲ್ಲನೂ ನನ್ನ ಜೊತೆನೇ ಇದ್ದೆ. ಅಯ್ಯೋ ನಮ್ಮ ಅತ್ತೆ ಕೇಳಿದ್ರೆ ಏನೋ ಒಂದು ಸುಳ್ಳು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲಾನು ಡವ್ ಮಾಡ್ಬಿಟ್ಟು ಹೇಳ್ದೆ. ಮೊನ್ನೆ ಎಲ್ಲನೂ ಆಸ್ಪತ್ರೆನಾಗೆಲ್ಲನೂ ಜೊತೆಯಾಗಿ ನೀ ಇದ್ದೆ. ಈಗ ಯಾಕೆ ಈಗ 7 ಮಕ್ಕಳು ಹೋಗ್ಬಿಟ್ರು ಅಂತ ಹೇಳ್ಬಿಟ್ಟು ಓಡ್ಬಿಟ್ಟು ಬಂದ ಏನು? ಮೊನ್ನೆ ರಾತ್ರಿ ನನ್ನ ಜೊತೆಗಿದ್ದಾಗ ಏನಂತ ಹೇಳಿದ್ಯಾ? ಏನಂತ ಬೊಗಳ್ದಲ್ಲ ಲೋಪಾರ್, ಏನಂತ ಬೊಗಳ್ದ ಹೇಳು? ನೀನು ಬಿಟ್ಬಿಟ್ರೆ ನನಗೆ ಬೇರೆ ಜೀವನನೇ ಇಲ್ಲ. ಆ ಮಮತಿ ಜೊತೆ ಸುಮ್ಕೆ ವೇಸ್ಟ್ ಇರೋದು ನಿನ್ನ ಥರ ಹೆಣ್ತಿನ ಪಡಿಯ ಪುಣ್ಯ ಮಾಡಿದ್ದೀನಿ ಅಂತ ಹೇಳ್ದೆ ತಾನೆ. ಅವತ್ತು ರಾತ್ರಿ ಎರ್ಗೆ ನೋವು ಅಂತ ಹೋದಾಗ ರಾತ್ರಿ ಏನೇನೆಲ್ಲ ಹೇಳ್ದ ಕಣ್ಲ ನೀನು? ಏನೇನೆಲ್ಲ ಹೇಳ್ದೆ ಹೇಳಿ ನೀನು? ಬೊಗಳಿವಾಗ ಎಲ್ಲರ ಮುಂದೆ ಏನು ಬೊಗಳ್ದೆ ಅಂತ ಹೇಳ್ಬಿಟ್ಟು ಅಯ್ಯೋ ಹುಟ್ಟು ಲೋಪರ್ಕ ಅಂತೀಣ ನನ್ನ ಮಗನೇ. ಎಲ್ಲ ಹೋಗಿದ್ದೆ ಅವತ್ತು ರಾತ್ರಿ ಅಂತ ಹೇಳಿದ್ರೆ ಇಲ್ಲ ನಾನು ಸಾಕೋರು ಮನೆ ಕೆಲ್ಸಕ್ಕೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಬೊಗಳು ಬಿಟ್ಟಲ್ಲ ಲೋಪರು. ಅಂದರೆ ಈಗ ಇವಳು ನೋಡೋಕ್ಕೆ ಅಂತ ನೆನಿ ಅಲ್ಲಿಗೆ ಹೋಗಿದ್ದ. ನಾಯಿ ಬಲ ಯಾವತ್ತಿದ್ರು ಡೊಂಕೆ ನೆನಿಯ ಬದಲಾಗಕ್ಕಿಲ್ಲ ಮಗಳೇ. ಈ ನನ್ನ ಮಗ ಒಂಥರ ನತ್ಪೆತ್ ನಾರಾಯಣ ಇದ್ದಂಗೆ ನನ್ನ ಮಗ ಆಗಕ್ಕಿಲ್ಲ. ಇವನು ಮಾತ್ರ ಇವನು ಜನುಮ್ದಾಗೂ ಬದಲಾಗಕ್ಕಿಲ್ಲ ಕಣಮಿ, ಬದಲಾಗಕ್ಕಿಲ್ಲ. ನನಗೆ ನೀ ಸುಳ್ಳು ಹೇಳಿ ಶಾರದಿನ ನೋಡಕ್ಕೆ ಹೋಗೋದೇ ಇಲ್ಲ ಅಂತ ಬೊಗಳ್ಬಿಟ್ಟು ಹೋಗವನೆ ಅಂತ ಹೇಳಿದ್ರೆ ಇನ್ನೆಷ್ಟು ಬಿಟ್ಟು ನನ್ನ ಮಗ ಇರಬೇಡ ಹೇಳಿ ನೀನು. ಇವರಿಬ್ರು ಸೇರ್ಕೊಂಡೆ ನೀನು ನಾಟಕ ಮಾಡೋರಿ ಅಂತ ಅನ್ನಿಸ್ತದೆ. ಎಲ್ಲ ಕೇಳ್ತವ್ರಲ್ಲ ಬೊಗಳು ಬೊಗಳು. ನನ್ನ ಗಂಡ ಏನು ನಿನ್ನ ಮ್ಯಾಲೇನು ಪಿರೂತಿಗೇನು ಬರಲಿಲ್ಲ. ನಮಗೆ ಒಸಿ ಎಲ್ಲನೂ ಲಾಸ್ ಆಗೋಗ್ಬಿಡ್ತು. ನಮ್ಮದು ಏನೂ ಇಲ್ದಿದ್ದಂಗೆ ಎಲ್ಲನೂ ಲಾಸ್ ಎದ್ದೋಗ್ಬಿಟ್ಟು ಲಾಸ್ ಆಗೋಗ್ಬಿಡ್ತು. ಅದಕ್ಕೆ ನೀ ಉಳ್ಕೊಳಕ್ಕೂ ಜಾಗ ಇಲ್ಲ ಬಿಡು. ನಾನು ಹೋಗ್ಬಿಟ್ಟು ನನ್ನ ಎಂಡ್ರಿಗೆ ಹೆಂಗೋ ನೈಸ್ ಮಾಡ್ಬಿಟ್ಟು ನಿನ್ನೂ ಮನೆ ಕರ್ಸ್ಕೊತೀನಿ ಅಂತ ಹೇಳ್ಬಿಟ್ಟು ಬೊಗಳ್ಬಿಟ್ಟು ಬಂದು ಇವಾಗ ಇಲ್ಲಿ ಹಂಗೆ ಸಣ್ಣದಾಗ ಮಾಡ್ಮಾಡಾಕ್ತಿದ್ದೀರೇನೋ. ಅದಕ್ಕೆ ನೀ ತಿಂದ್ಬಿಟ್ಟು ಸಣ್ಣದಾಗ ಸೆಟ್ಲ್ ಆಗ್ಬಿಟ್ಟವನೇ. ನೀವು ನೋಡಿ ಇದನ್ನೇ ನೀ ಇದು ಮಾಡ್ಕೊಂಡು ನನ್ನ ಗಂಡ ಅಂತ ಇದ್ದೀರಾ? ಕೇಳಿ ಇವನ್ ಬಾಯಿಂದ ನೀನಿಯ ಏನಂತ ಬೊಗಳ್ದ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಹೆಂಗ ನಿನ್ನ ಕರ್ಸ್ಕೊತೀನಿ, ನೀನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ, ಆರಾಮಾಗಿರು, ನಿನ್ನ ಮನೆ ಕರ್ಸ್ಕೊತೀನಿ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳು ಹುಟ್ಟವೆ ಅಂತ ಹೇಳ್ಬಿಟ್ಟು ನಡುಬಿದಿನಗೆ ಕೈ ಕೊಟ್ಟು ಬಂದ್ಬಿಟ್ರೆ ಯಾವಳು ಸುಮ್ಕೆ ಬಿಡ್ತಾಳೆ? ನೀವೇ ಹೇಳಿ. ಇದೊಳ್ಳೆ ಸಂದಾಗಾಯ್ತು. ನ್ಯಾಯ ಅಂದರೆ ನ್ಯಾಯ, ನೆಟ್ಟಿಗಿರ್ಬೇಕು ನಿಮ್ಮ ನ್ಯಾಯ. ಕಿತ್ತೋದ್ ನ್ಯಾಯ ಅಲ್ಲ. ಮನೆ ಬೇಕು ಅಂದ್ರಲ್ಲ ಮಡಿಕಳಿ ಮನೆನ ಅವತ್ತ ನನ್ನ ಗಂಡನೇ ಬೇಕು ಅಂತ ಹೇಳ್ದೆ. ಈ ನನ್ನ ಮಗನ ಬಿಡಕ್ಕಿಲ್ಲ. ವಾಡ್ದೋ ಬಡ್ದು ನಾನು ಸೊರ್ ಮಾಡ್ಕೊಳ್ಳೋದು ಗೊತ್ತು. ನಾನು ಕರ್ಕೊಂಡು ಹೋಯ್ತೀನಿ ನನ್ನ ಮಗನ. ಏನ್ರಿ ಅವಳು ಹೇಳ್ತಿರೋದೆಲ್ಲ ನಿಜನಾ? ನೀವು ನಾಟಕ ಆಡ್ಕೊಂಡ ನಮ್ಮ ಮನೆಗೆ ಬಂದಿದ್ದು ಹೇಳಿ. ಏಳೋ ಗೂಬೆ ಏಳು, ಇಲ್ಲಾಂದ್ರೆ ಬಾರಿಸ್ಬಿಡ್ತೀನಲ್ಲಕ್ಕ ಬೊಗಳು. ಲೇ ಶಾರದಿ ಯಾಕೆ ಹಿಂಗೆ ಚಿತ್ರಹಿಂಸೆ ಕೊಡ್ತಿದ್ಯಾ? ನಾನು ಹೆಂಗೋ ಮಮತಿ ಜೊತೆ ಸಂದಕ್ಕಿರ್ತೀನಿ ಕಣ್ಲೆ, ಸಂದಕ್ಕಿರ್ತೀನಿ. ಇದು ಯಾಕೆ ಸುಮ್ಮನೆ ನನಗೆ ಚಿತ್ರಹಿಂಸೆ ಕೊಡ್ತಾ ಇದೆಯಾ? ಬಿಟ್ಬಿಡೆ, ನನ್ನ ಬಿಟ್ಬಿಡು, ನೆಮ್ಮದಿಯಾಗಿದ್ದು ಬಿಡ್ತೀನಿ. ಈಗ ನೋಡು ನಿನ್ನ ಕಾಟಕ್ಕೆ ನನಗೆ ನೆಮ್ಮದಿನೇ ಇಲ್ಲ. ನನಗೆ ಮಮತಾ ಅಂದರೆ ನೀನು ಇಷ್ಟ ನನಗೆ. ಅಯ್ಯಪ್ಪ ಏನ್ಲ ಬೊಗಳಿದ್ದು? ನಂಗೆ ಮಮತಾ ಅಂದ್ರೆ ನಿನಗೆ ಇಷ್ಟ. ಮತ್ತು ಮೊನ್ನೆ ರಾತ್ರಿ ಎಲ್ಲ ಏನಂತ ಬೊಗಳ್ದೆ? ನೀನಂದ್ರೆ ಪುರಾಣ ಅಂತ ಪಿರಾಣ ಅಂತ ಹೇಳ್ದೆ ಅಲ್ವೇನ್ಲ? ಅಯ್ಯೋ ಶಾರದಿ ಯಾಕ್ಲೆ ನನ್ನೇ ಜಾಡ್ಸೋದಿದ್ಯಾ? ಒಂಚೂರು ನನಗೆ ಮರವಾದಿ ಕೊಡಕ್ಕಿಲ್ಲ ನೀನು. ಒಂಚೂರು ಮರವಾದಿ ಕೊಡಕ್ಕಿಲ್ಲ ನೀನು. ನನಗೆ ಹೆಂಗ್ ಹೊಡಿತೀಯ ನೋಡು. ನಿನ್ನಂತರ ಜೊತೆ ಹೆಂಗಿರ್ಲಿ ನಾನು? ಅಯ್ಯೋ ನಿನಗೆ ಅದು ಬೇರೆ ಐತೆ ಅನ್ಲ? ನಿಂಗೆ ಅದು ಬೇರೆ ಐತೆ ನಿಂಗೆ? ಲೋಪರ್ ಬಡ್ಡಿ ನನ್ನ ಮಗನೇ, ನಿಂಗೆ ಅದು ಬೇರೆ ಐತೆ ಮಾನ ಮರವಾದಿ? ನನಗಂತೂ ನಮ್ಮ ಅಪ್ಪಣೆ ಗೊತ್ತಿರಲಿಲ್ಲ ನಿಂಗೆ ಅದೆಲ್ಲ ಮಾನ ಮರವಾದಿ ಐತೆ ಅಂತ ಹೇಳ್ಬಿಟ್ಟು. ನಮ್ಮ ಅಪ್ಪಣೆ ಗೊತ್ತಿರಲಿಲ್ಲ ನನಗೆ. ಇಷ್ಟು ದಿನ ನಾನು ಸಂದಾಗ ತಂದಾಗ್ತಿದ್ನಲ್ಲ, ಅಲ್ಲಿ ಇಲ್ಲಿ ಕಿತ್ಕೊಂಡು ಬ್ಯಾಟೆ ಆಡ್ಕೊಂಬಂದು ನೀನು ಕೂಳಾಗ್ತಿದ್ನಲ್ಲ. ಅದಕ್ಕೆ ನೀನು ಸಂದಾಗ ತಿನ್ಕೊಂಡಿದ್ದೆ. ಇವಾಗ ಎಲ್ಲ ನಿಂತೋಯ್ತು ತಿನ್ನೋದು. ಹಂಗೆ ಇವಾಗ ಹೆಣ್ಮಕ್ಳು ಬೇರೆ ಆಗೋಗ್ಬಿಟ್ಟು ಅದಕ್ಕೆ ನಿನ್ನ ಕೈ ಟೆನ್ಷನ್ ತಡ್ಕೊಳಕ್ಕಾಯ್ತಿಲ್ಲ ನಿಂಗೆ ಅಲ್ವಾ? ನಿನ್ನ ಟೆನ್ಷನ್ಗೆ ತಲೆ ಕೆಟ್ಟೋಯ್ತಾ ಇತ್ತು ನಿನಗೆ ಟೆನ್ಷನ್ಗೆ. ಅದಕ್ಕೆ ಅವಳು ಬಿಟ್ಟು ಇವಳು ಯಾರು ಅನ್ನಂಗೆ ಸಂದಕ್ಕಿದ್ದಾಗ ನಾನೇ ನಾಳೆ ಬಿದ್ದೋದೆ ಅಂದರೆ ಆ ಮಮತಿ, ಅವಳು ಏನು ನಾಳೆ ಬಿದ್ದೋದು ಅಂದರೆ ತಿರು ನಂತಾಗ ಬಾಲಲ್ಲಿ ಆಡ್ಸ್ಕೊಂಡು ಹುಡಿಕೊಂಬಿಟ್ಟು ಬತ್ತೀಯ ಅಲ್ವೇನ್ಲ? ನೀನು ಒಬ್ಬ ಗಂಡ್ಸೇನ್ಲ ದೋಪರ್ ನನ್ನ ಮಗನೇ, ನೀನೊಬ್ಬ ಗಂಡ್ಸೇನ್ಲ. ಗಂಡು ಜಾತಿಗೆ ನೀವು ಅವಮಾನ ಕಳ್ಳ. ನಿನ್ನಂತನೂ ಪ್ರಪಂಚದಾಗೆ ನೀ ಯಾರು ಇರಕ್ಕಿಲ್ಲ ಕಳ್ಳ. ನಿನ್ನಂತ ನನ್ನ ಮಗನ ನಾನು ನೋಡೇ ಇಲ್ಲ, ಇರೋದು ಇಲ್ಲ, ಫಿಕ್ಸು. ಅಮ್ಮ ಇದೆಲ್ಲ ನೋಡಿದ್ರೆ ಇವನೇ ಏನೋ ಪ್ಲಾನ್ ಮಾಡ್ಕೊಂಡು ಬಂದವು ನಮ್ಮ ಮನೆಗೆ ಅಂತ ಅನ್ನಿಸ್ತದೆ ಕಣಮ್ಮ. ಏನೋ ಅನ್ನಿಸ್ತದೆ. ಈ ಶಾರದಿ ನೋಡಿ ಎಲ್ಲ ಹೆಂಗೆ ಹೇಳ್ತಾವಳೆ ಅಂತ ಹೇಳ್ಬಿಟ್ಟು ಇದು ಹೋಗೋದೇ ಇಲ್ಲ, ಅವಳು ನೋಡೋದೇ ಇಲ್ಲ ಅಂತಂದಮೇಲೆ ಅವಳು ಎಡ್ಗೆ ಟೈಮಾಗಿ ಏನಕ್ಕೆ ಹೋಗ್ಬೇಕಿತ್ತು ಕಣಮ್ಮ? ನೀನೇ ಹೇಳು ಏನಕ್ಕೆ ಹೋಗ್ಬೇಕಿತ್ತು ಅಂತ. ನಾನು ಅವತ್ತೇ ಅಂದ್ಕೊಂಡೆ ಬೇಡ ಅಂತ, ಏನೋ ನಿನ್ನ ಆಸೆ ಅಂತ ಹೇಳ್ಬಿಟ್ಟು ನಾನು ಸರಿ ಇರಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒಪ್ಕೊಬಿಟ್ಟೆ. ಆದರೆ ನೋಡಿದೆ ಇವಾಗ ಎಲ್ಲ ಗಂಡನ ಮಾನ ಮರುವುದೆಲ್ಲ ಗೊತ್ತಾಯ್ತಲ್ಲ, ನನ್ನ ಲೋಪಲ ನನ್ನ ಮಗನ ಯೋಗ್ಯತೆ ಎಲ್ಲ ಗೊತ್ತಾಯ್ತಲ್ಲ. ಇದೆಲ್ಲ ನನಗೆ ಬೇಕಿರಲಿಲ್ಲ ಕಣಮ್ಮ, ಇದೆಲ್ಲ ನನಗೆ ಬೇಕಿರಲಿಲ್ಲ. ನನಗೆ ಎಲ್ಲ ನಿನ್ನಿಂದ ನನಗೆ ಇನ್ನು ಬೇಡ ಒಬ್ಬಳೇ ನೀನು ಜೀವನ ಮಾಡ್ತೀನಿ ಸರಿನಾ? ಹಿಂಗೆ ಒಬ್ಬಳೇ ಬೇಕಾದ್ರೆ ಜೀವನ ಮಾಡ್ಕೊಂಡು ಒಬ್ಬಂಟಿ ಥರನೇ ಇದ್ಬಿಡ್ತೀನಿ. ಇನ್ನೊಂದು ಕಿತ್ತ ಈ ಲೋಪ ನನ್ನ ಮಗನ ಜೊತೆ ಇರು ಹೋಗು ಅಂತ ಮಾತ್ರ ಹೇಳ್ಬೇಡ ಕಣಮ್ಮ.
ನಾನು ದುಡ್ಕೊಂಡು ನಾನು ತಿಂತಾ ಇದ್ದೀನಿ, ನಾನೇ ನಿಂತ ಉನ್ವೆ ಇಸ್ಕೊತಾ ಇಲ್ವಲ್ಲ. ನೀನು ಯಾಕಮ್ಮ ನನಗೆ ಇಷ್ಟೊಂದು ಹಿಂಸೆ ಕೊಟ್ಬಿಟ್ಟು ಹೋಗು ಮಾಡು ಅಂತೆ ಸಂಸಾರ ಮಾಡು ಅಂತ ಹೇಳ್ತಾ ಇದೀಯಾ? ನೋಡ್ದ ಅವ್ನ ನಾಟಕಗಳನ್ನ. ಥೂ ಲೇ ಮಗಳೇ, ನನಗೇನೆ ಗೊತ್ತಿತ್ತು ಈ ಲೋಪರ್ ನನ್ನ ಹಿಂಗೆಲ್ಲ ನಾಟಕ ಹುಡ್ಕೊಂಡು ಬಂದವನಿ ಅಂತ ಹೇಳ್ಬಿಟ್ಟು ಮನೆ ರಾತ್ರಿ ಕೇಳ್ದಾಗೂ ಇಲ್ಲ ಕೆಲಸ ಕೇಳ್ಕೊಂಡು ಹೋಗಿದ್ದೀನಿ ಅಂತ ಹೇಳ್ಬಿಟ್ಟು ಬೋಗಳವನಿ. ಈಗ ನೋಡಿದ್ರೆ ನೀನು ಹಿಂಗೆ ಹೇಳ್ತಾನೆ. ನಾನು ಏನು ಮಾಡಲಿ ಹೇಳು? ಅಂತ ನನ್ನ ಮಗನ ಕೊಟ್ಬಿಟ್ಟು ಮದುವೆ ಮಾಡಿಬಿಟ್ಟೆ ಅಂದರೆ, ನೀನು ಇಷ್ಟಪಟ್ಟರೆ ಹುಡುಗಂಗೆ ಕೊಟ್ಬಿಟ್ಟು ಮದುವೆ ಮಾಡಿದರೆ ಇವತ್ತು ಹೆಂಗೆ ಸಂದಾಕಿರ್ತಿದ್ದೆ ಅಂತ ಅನ್ನಿಸ್ತದೆ ನೀನು. ನನ್ನ ಆಟ ನನ್ನ ಇದಕ್ಕೆ ಇಲ್ಲ ಕೊಟ್ಟಬೇಕು ಅಂತ ಎಂತ ತಿರ್ಬೋಕಿ ಕೊಟ್ಬಿಟ್ನಿ ನಾನು. ಎಂತ ತಿರ್ಬೋಕಿ ಕೊಟ್ಬಿಟ್ಟೆ ಹೇಳು? ನನ್ನ ಕರ್ಮಕ್ಕೆ ನೀನು ಅನುಭವಿಸ್ತಿದ್ಯಾ? ಅಮ್ಮ ಸಾಕು, ಇವ್ರನ್ನ ಮನೆ ಬಿಟ್ಬಿಟ್ಟು ಕಳಿಸು ಸಾಕು. ನನ್ನ ಗಂಡನ ಸವಾಸನೂ ಸಾಕು, ನನಗೆ ಎಲ್ಲರೂ ಸವಾಸನವೇ ಸಾಕಾಗ್ಬಿಟ್ಟೈತೆ. ಅಮ್ಮ ನಾನು ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ತೀನಿ, ಒಬ್ಬಳೇ ಜೀವನ ಮಾಡ್ಕೊಂಡು ಹೋಗ್ತೀನಿ ನಾನು. ನೀನೇನು ಚಿಂತೆ ಮಾಡೋಕೆ ಹೋಗ್ಬೇಡ. ನೀನಿಲ್ಲ ಅಂದರೆ ಯಾರು ದಿಕ್ಕು ಅಂತ? ನನಗೆ ನಾನೇ ದಿಕ್ಕು. ನೀನು ಸುಮ್ಕಿರು. ಹೆಣ್ಮಗನ ಸಂದಾಗ ಓದಿಸಿ ಬೆಳೆಸಿ ಹೆಂಗೋ ಒಂದು ಲೆವೆಲಿಗೆ ತಗೊಬತ್ತೀನಿ. ನೀನೇನು ಚಿಂತೆ ಮಾಡೋಕೆ ಹೋಗ್ಬೇಡ ಸರಿನೇ? ಇವರು ಮೊದಲು ಮೆಟ್ಟನ ಕೊಡೋದು ಈಚೆ ಕಡೆಗೆ ಕಳಿಸು. ನೋಡೋಕ್ಕಾಯ್ತಿಲ್ಲ ಇವರಿಬ್ರು ನಾಟಕವ. ಅವನು ಒಬ್ಬ ಗಂಡಸ ಅಂತ ನ್ಯಾಯ ನೀತಿನಾಗ ಸುಳ್ಳು ಹೇಳ್ದಿರೋ ನಾಗಿದ್ದರೆ ಹೆಂಡ್ತಿ ಹಿಂಗೆಲ್ಲ ಮಾಡಿ ಜಾಡ್ಸೋದಿಬೇಕಾದ್ರೆ ಏನು ಕುಂತ್ಕೊಂಡು ಸುಮ್ಮನೆ ಕೊಣಿ ಕೇಳ್ತಿದ್ದ? ನಾನೇನೇ ಮಾಡಿದ್ದೀನಿ ಅಂತ ಕಾಪಾಡೋಕೆ ಬರೆಸ್ತಿದ್ದ. ಹೆಂಡ್ತಿ ಒದೆ ತಿಳ್ಕೊಂಡು ಬಿದ್ದವನಿ ಅಂತಂದರೆ ಅವಳು ಹೇಳಿದ್ದೆಲ್ಲ ನಿಜ ಅಂತ ನನಗೆ ಅರ್ಥ. ಅವ್ನ ಬಾಯಿಂದ ಇಲ್ಲಿ ಗಂಟ ಮಾಡಿಲ್ಲ ಅಂತ ಬರಲೇ ಇಲ್ಲ ನೋಡಮ್ಮ. ಅಮ್ಮ ಬೇಡ ಕಣಮ್ಮ, ಬೇಡ. ಈ ನನ್ನ ಮಗ ಮಾತ್ರ ನನಗೆ ಬೇಡ ಕಣಮ್ಮು, ಬೇಡ. ಲೋಪರ್ ಪಟ್ಟಿ ನನ್ನ ಮಗ. ಸಾಕಮ್ಮ, ಇವ್ರು ಸವಾಸ ಇವ್ರ ನಾಟಕಗಳು ನನಗೆ ಸಾಕು. ಲೇ ಶಾರದಿ, ಒಂಚೂರನ ಮರುವಾದಿ ಕೊಡೆ ಬುಡೆ. ನಾನು ನನ್ನ ಹೆಂಡ್ರು ಸುಖವಾಗಿ ಸಂಸಾರ ಮಾಡ್ಕೊಂಡಿರ್ತೀವಿ ಕಣ್ಲೆ, ಸುಖವಾಗಿರ್ತೀವಿ. ನೀನು ಪಾಡು ನೀನು ಹೋಗ್ಬಿಡೆ. ನಿನಗೇನು ಬೇಕು ಹೇಳೇ ಕೊಡ್ತೀನಿ ಹೋಗ್ಬಿಡೆ. ಒಂದು 50 ಲಕ್ಷ ದುಡ್ಡು ಕೊಡು, ಹೋಯ್ತೀನಿ ನಾನು ಪಾಡು. ನಾನು ಕೊಡ್ಲಾ? ಒಂದು 50 ಲಕ್ಷ ದುಡ್ಡು ಕೊಡು, ಇಬ್ಬರು ಮಕ್ಕಳನ್ನ ಸಾಕೊಂಡು ಎಲ್ಲೋ ಹೋಯ್ತೀನಿ. ಆಗಕ್ಕಿಲ್ಲ ಅಲ್ವಾ? ನೀನು ಕೊಡೋಕ್ಕಾಗಕ್ಕಿಲ್ಲ ಅಲ್ವಾ? ಅಷ್ಟೊಂದು ಕೇಳಿದ್ರೆ ಎಲ್ಲಿಂದ ತರಲಿ ನಾನು? ಏನೋ ನಾವು ಕೇಳು ಅಂದ ತಕ್ಷಣ 50 ಲಕ್ಷ ರೂಪಾಯಿ ದುಡ್ಡೇ ಕೇಳ್ಬಿಡದ? ಅವತ್ತು ಬ್ಯಾಡ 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 ನನ್ನ ಮಗನೇ, ಬ್ಯಾಡ ಮಗ. ನಾನು ತೆಗುಸ್ಕೊಂತೀನಿ ಅಂದ್ರೂ ಬೇಕು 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 ಅಂತ ಹೇಳ್ಬಿಟ್ಟು ಮೊಗ ಮಾಡ್ಕೊಳಂಗೆ ಮಾಡಿರೋ ಚಪ್ಪರ್ ನನ್ನ ಮಗ ನೀನು. ಸರಿ ಕಳ್ಳ, ನಿಂಗೆ ಇನ್ನೊಂದು ಹೊಸ ಆಫರ್ ಕೊಡ್ತೀನಿ. ನೀನು ಇಲ್ಲೇ ನಿನಗೆ ನೆಮ್ಮದಿಗಿರ್ಬೋದು, ನಾನೇನು ಚಿಂತೆ ಮಾಡೋಕ್ಕಿಲ್ಲ. ಇಲ್ಲೇ ನೆಮ್ಮದಿಗೆ ಇವ್ರ ಜೊತೆ ನಿನಗೆ ಇರು. ಹಾಂ, ಅದೇ ಒಂದು ಕಂಡೀಷನು. ನಾನು ಇಬ್ಬರು ಹೆಣ್ಮಕ್ಳನ್ನ ತಂದುಬಿಟ್ಟು ನಿನಗೆ ಕೊಡ್ತೀನಿ. ನಿನ್ನವೇ ತಾನೇ ಮಕ್ಕಳು, ನೀನೇ ನೋಡ್ಕೊಂಬಿಟ್ಟು ಆರಾಮಾಗೆ ಇಲ್ಲೇ ನಿನಗೆ ಇದ್ಬಿಡು. ನಾನು ಒಬ್ಳು ನನ್ನ ಜೀವನ ನೋಡ್ಕೊತೀನಿ ಹೆಂಗೋನುವೆ. ಇಬ್ಬರು ಹೆಣ್ಮಕ್ಳು ನೋಡ್ಕೋಬೇಕಾ? ಯಾಕಪ್ಪ? ನನಗೊಬ್ಳಿಗೆ ಹುಟ್ಬಿಟ್ಟವ ಮಕ್ಕಳು? ನಿನಗೆ ಹುಟ್ಟಿರುವ ಮಕ್ಕಳು? ನನ್ನ ಮಕ್ಕಳು ಮಾತ್ರ ಅವರು, ನಿನಗೂ ಸೇರಿ ಮಕ್ಕಳೇನಿಯ ತಂದು ಕೊಡ್ತೀನಿ. ಸಾಕೊಂಡು ಬಿದ್ದಿರು. ಅಷ್ಟೊಂದು ದಿಮಾಕ್ ಮಾಡೋದಾದ್ರೆ ಬರಂಗಿದ್ರೆ ಮುಚ್ಕೊಂಡು ನನ್ನ ಜೊತೆ ಬಾ. ಇಲ್ಲ ಅಂತ ಹೇಳಿದ್ರೆ ನಾನೇನು ಕೇಳೋದಿಲ್ಲ, ನಿನ್ನಿಷ್ಟ, ಆರಾಮಾಗಿರ್ಬೋದು. ನಾನು ಯಾಕೆ ತಲೆ ಕೆಡಿಸ್ಕೊಂಡ್ಲಿ? ಇವಾಗ ನೀನು ನನ್ನ ಜೊತೆ ಬತ್ತೀಯಾ ಬರೋಕ್ಕಿಲ್ವಾ? ಎರಡರಾಗ ಒಂದು, ನಿನಗೇನು ಬೇಕೋ ಅದನ್ನ ಹೇಳು. ಬರಂಗಿದ್ರೆ ಬಾ, ಇಲ್ಲ ಬರೋಕ್ಕಿಲ್ಲ ಅಂತಂದರೆ ನಿನ್ನಿಷ್ಟ. ನನಗೆ ಗೊತ್ತು ಏನು ಮಾಡಬೇಕು ಅಂತ, ನಂಗೆ ಸಂದ ಗೊತ್ತು. ನಾನು ಸರಿಯಾಗಿ ಮಾಡ್ತೀನಿ. ಏನು ಮಾಡ್ತೀಯಾ ನೀನು? ನಾನು ಏನೋ ಮಾಡ್ತೀನಿ, ಅದನ್ನು ಕಟ್ಕೊಂಡು ನಿನಗೇನಾಗಬೇಕು? ಏನು ಮಾಡ್ತೀಯ ಅಂದರೆ ನಾನು ಏನೋ ಮಾಡ್ತೀನಿ ಕಣ್ಲ. ನಿನಗೆ ಯಾಕಲಾಗಬೇಕು? ಈಗೇನು ನನ್ನ ಜೊತೆ ಬತ್ತೀಯೋ ಬರೋಕ್ಕಿಲ್ವೋ ಹೇಳು? ಇಲ್ಲ, ನಾನು ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ಮಾತ್ರ ಬರೋಕ್ಕಿಲ್ಲ. ನಾನು ಇಲ್ಲೇನಿಯ ಸಂದಕ್ಕಿತ್ತೀನಿ, ಇಲ್ಲೇನಿಯ ಇರ್ತೀನಿ, ಇಲ್ಲೇನಿಯ ನೆಮ್ಮದಿಗಿರ್ತೀನಿ, ಅಷ್ಟೇ ಏನಿಯ. ನಾನಂತೂ ಬರೋಕ್ಕಿಲ್ಲ ನಿನ್ನ ಜೊತೆ, ನಾನು ಬರೋಕ್ಕಿಲ್ಲ ಅಷ್ಟೇನೇನಿಯ. ಹೌದಾ? ಸರಿ, ಆಯ್ತು ಇರು. ಹಬ್ಬ ಸುದ್ದಿಯ ತೊಳಗೋದ್ಲು. ಅತ್ತೆ ಕ್ಷಮಿಸ್ಬಿಡಿ ಅತ್ತೆ, ನನ್ನ ಕ್ಷಮಿಸ್ಬಿಡಿ. ನಿಮ್ಮ ಮುಂದೆ ಅವಳು ಬ್ಯಾಡ ಅಂತ ಹೇಳ್ಬಿಟ್ಟು ಅವಳನ್ನ ಕಳಿಸ್ಬಿಟ್ಟಿದ್ದೀನಿ ಅತ್ತೆ. ದೇವರಾಣೆ ನನಗೆ ಬ್ಯಾಡ ಅತ್ತೆ, ಅವಳು ದೇವರಾಣೆ ನನಗೆ ಬ್ಯಾಡ ಅತ್ತೆ, ಕಳಿಸ್ಬಿಟ್ಟಿದ್ದೀನಿ ಬ್ಯಾಡ ಅಂತ. ದಯವಿಟ್ಟು ನಾನು ಇಷ್ಟು ದಿನ ತಪ್ಪು ಮಾಡಿದ್ದೀನಿ, ಒಪ್ಕೊಂತೀನಿ. ನನ್ನ ಕ್ಷಮಿಸ್ಬಿಟ್ಟು ನಾನು ನಿಮ್ಮ ಜೊತೆನೇ ಇರ್ತೀನಿ. ನೀವು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀನಿ ನಾಯಿ ಥರ. ನಾನಂತೂ ಅವಳ ಜೊತೆ ಹೋಗೋಕ್ಕಿಲ್ಲ. ಸಾಕು ಕಣ್ಲಾ, ನೀನು ಮಾಡಿರೋದೆಲ್ಲ ಸಾಕು. ಒಯ್ತಾ ಇರು, ಮನೆ ಬಿಟ್ಬಿಟ್ಟು ಒಯ್ತಾ ಇರು. ಅತ್ತೆ ಇದೊಂದು ಕಿತ ಚಾನ್ಸ್ ಕೊಡಿ ಅತ್ತೆ. ಹಳೆ 8 ರೂಪಾಯಿನೇ ಗಟ್ಟಿ ಅಂತ ಬಂದ್ಬಿಟ್ಟಿದ್ದೀನಿ. ನನಗೂ ತಪ್ಪಿನವ್ರವಾಗೈತೆ ಕಣತ್ತೆ, ಅವ್ರವಾಗೈತೆ. ಇವಳ ಜೊತೆ ಇರೋಕ್ಕಾಗಿಲ್ಲ ಅಂತ ನಂಗೆ ಅವ್ರವಾಗೋಗ್ಬಿಟ್ಟೈತತ್ತೆ. ನಿನ್ನ ಕೈ ಮುಗಿತೀನಿ ಅತ್ತೆ, ನಿನ್ನ ಕಾಲಿಗೆ ಬೇಕಾದರೂ ಬೀಳ್ತೀನಿ ಅತ್ತೆ. ಮಮತಾ, ನಾನು ಎಲ್ಲೂ ಹೋಗಕ್ಕಿಲ್ಲ ಮಮತಾ. ನಿನ್ನ ಜೊತೆನೇ ಬರ್ತೀನಿ, ನಿನ್ನ ಜೊತೆನೇ ವಾಪಸ್ ಬರ್ತೀನಿ. ದೇವರಣೆಗೂ ನಿನ್ನ ಜೊತೆ ಕೆಲಸಕ್ಕೆ ಬಂದು ಸಂಬಳ ಎಲ್ಲ ನಿನ್ನ ಕೈಗೆ ಕೊಟ್ಬಿಡ್ತೀನಿ ಮಮತಾ. ನಿನ್ನ ಜೊತೆನೇ ಸಂಸಾರ ಮಾಡ್ಕೊಂಡಿರ್ತೀನಿ ಮಮತಾ. ನನ್ನ ಕೈಲಿ ಅವ್ರ ಜೊತೆ ಇರೋಕ್ಕಾಗಿಲ್ಲ ಮಮತಾ, ನಿನ್ನ ಜೊತೆನೇ ಇರ್ತೀನಿ ಮಮತಾ. ತಪ್ಪಾಯ್ತು ಮಮತಾ, ನಿನ್ನ ಹಾಲು ಹಿಡ್ಕಂದ್ರೆ ಹಿಡ್ಕೊಬಿಡ್ತೀನಿ ಕಣ ಮಮತಾ. ನಿನ್ನ ಜೊತೆನೇ ಬರ್ತೀನಿ. ಬೆಳಗ್ಗೆಯಿಂದ ಸಂಜೆ ಗಂಟೆ ನಿನ್ನ ಜೊತೆನೇ ಇರ್ತೀನಲ್ಲ. ನಾನು ಅವ್ರ ಜೊತೆ ಹೋಗೋದು ಇಲ್ಲ, ಇಂಥ ಕಿತ್ತೋಗಿರೋ ಕೆಟ್ಟ ಕೆಲಸ ಮಾಡೋದು ಇಲ್ಲ. ಇದೊಂದೇ ಒಂದು ಕಿತ್ತ ಕ್ಷಮಿಸ್ಬಿಡು. ನೋಡೇ ನೀನೇ ಹೇಳ್ತಾವನೆ, ನೀನೇ ಬಗೆಹರಿಸ್ಕ ಅದೇನೋ. ಮಮತಾ ಇರಿಸ್ಕತಿಯಾ? ನಿನ್ನ ಜೊತೆ ಇರಿಸ್ಕತಿಯಾ ನನ್ನ? ನಿಮ್ಮ ಅಕ್ಕ ನೋಡೋಕ್ಕೂ ಬೇಜಾರಾಯ್ತದ ನನಗೆ. ನನ್ನ ಕಿತ್ತ ಇಂಥ ಕೆಲಸ ಮಾಡಲ್ಲ. ನನ್ನ ನಾಣೆಗೂ ಅವಳು ಬಂದು ಬಾಯಿ ಬಡ್ಕೊಂಡ್ರು ಅವಳ ಜೊತೆ ಹೋಗೋಕ್ಕಿಲ್ಲ ನಾನು, ಸರಿನಾ? ಏನೋ ಇದೊಂದು ಕಿತ್ತ ಚಾನ್ಸ್ ಕೊಡ್ತಾ ಇದ್ದೀನಿ. ಇನ್ನೊಂದು ಕಿತ್ತ ಏನಾದ್ರೂ ನೀವು ಇಂಥ ಕೆಲಸ ಮಾಡಿದ್ರೆ ದೇವರಣೆ ನಾನು ಸುಮ್ಕಿರಕ್ಕಿಲ್ಲ. ನನ್ನ ಮುಖನೂ ನೋಡ್ಸಲ್ಲ ನಿಮಗೆ. ನೀವು ನನ್ನ ಮಕ್ಕ ತೋರಿಸ್ಬಾರ್ದು ನನಗೆ. ಆಯ್ತು ದೇವರಣೆಗೂ ಆಯಿತು. ಅರೆ, ನೀನು ಒಪ್ಕೊಂಡಿದ್ಯಾ ತಾನೇ? ನಾನು ನೀನು ಜೊತೆಗಿರಕ್ಕೆ ಒಪ್ಕೊಂಡಿದ್ಯಾ ತಾನೇ? ನಿಜ ಹೇಳು. ಬೇಜಾರೈತೆ, ಆದರೆ ಕೊನೆ ಚಾನ್ಸ್ ಕೊಡ್ತಾ ಇದ್ದೀನಿ. ಕೊಡಬಾರ್ದು ಅನ್ಕೊಂಡಿದ್ದೆ, ಆದರೂ ಕೊಡ್ತಾ ಇದ್ದೀನಿ. ಅಯ್ಯೋ ಮಮತಾ, ಇಷ್ಟು ಸಾಕು.